Hello all, myself Soumya KS, working as an assistant professor in GFTC Brahmasagara. In this video, we shall discuss about factors influencing retail consumer buying behavior. A retail consumer is influenced by various factors in his purchase decisions. Before going for the influencing factors of consumer behavior, let us have a recap of the previous video. In the previous video, we have discussed about in retail context, consumer behavior is the process of understanding why a consumer makes a purchase and when he buys, where does he buy, and the frequency of the purchase. Understanding consumer buying behavior is the starting point of business and marketing strategy creation. It is not only important to understand what consumer knows about the product or retailer, but also what they do not know. Let's see various factors influencing retail consumer buying behavior. A retail consumer's purchase decision tends to be affected by the following four factors. ಒಬ್ಬ ರೀಟೇಲ್ ಕಸ್ಟಮರ್ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ತಾನೆ, ಒಂದು ಪರ್ಟಿಕ್ಯುಲರ್ ರೀಟೇಲ್ ಸ್ಟೋರ್ನ ಚೂಸ್ ಮಾಡ್ತಾನೆ ಅಂದರೆ ಅದಕ್ಕೆ ಅವನಿಗೆ ಇನ್ಫ್ಲುಯೆನ್ಸ್ ಮಾಡುವಂತಹ ಅದನ್ನ ಪ್ರೇರೇಪಿಸ್ತಕ್ಕಂಥ ಅಂಶಗಳು ಸಾಕಷ್ಟಿದೆ. ಅದರಲ್ಲಿ ಮುಖ್ಯವಾಗಿ ಇರ್ತಕ್ಕಂಥದ್ದು ಡೆಮೋಗ್ರಫಿಕ್ ಫ್ಯಾಕ್ಟರ್ಸ್, ಸೈಕೋಗ್ರಫಿಕ್ ಫ್ಯಾಕ್ಟರ್ಸ್, ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಆ್ಯಂಡ್ ಲೈಫ್ ಸ್ಟೈಲ್. ಈ ನಾಲ್ಕು ಮುಖ್ಯವಾದ ಅಂಶಗಳು ಒಬ್ಬ ಗ್ರಾಹಕ ಒಂದು ಪ್ರಾಡಕ್ಟ್ನ ಚೂಸ್ ಮಾಡ್ತಾನೆ ಅಥವಾ ಒಂದು ರಿಟೇಲ್ ಸ್ಟೋರ್ನ ಚೂಸ್ ಮಾಡ್ತಾನೆ, ಪರ್ಚೇಸ್ ಮಾಡ್ತಾನೆ ಅಂದರೆ ಅವನ ಪರ್ಚೇಸ್ ಬಿಹೇವಿಯರ್ನ ಇನ್ಫ್ಲುಯೆನ್ಸ್ ಮಾಡುತ್ತೆ. ಲೆಟ್ ಸಿ ದ ಡೆಮೋಗ್ರಫಿಕ್ ಫ್ಯಾಕ್ಟರ್ಸ್ ವಿಚ್ ಇನ್ಫ್ಲುಯೆನ್ಸ್ ದ ಕನ್ಸ್ಯೂಮರ್ ಬಿಹೇವಿಯರ್. Demographic factors are unique to a particular person. They are objective, quantifiable, and easily identifiable population data. Demographic is nothing but studying the population. Population related information anta heltivi. So, illi obba vyakti, obba consumer, ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ತಾನೆ ಅಂದರೆ ಅದಕ್ಕೆ ಅವನಲ್ಲಿರ್ತಕ್ಕಂಥ ಡೆಮೋಗ್ರಫಿಕ್ ಫೀಚರ್ ಏನಿದೆ ಅದು ಇನ್ಫ್ಲುಯೆನ್ಸ್ ಮಾಡುತ್ತೆ. ಇಲ್ಲಿರ್ತಕ್ಕಂಥ ಡೆಮೋಗ್ರಫಿಕ್ ಫ್ಯಾಕ್ಟರ್ಸ್ ಯಾವುದ್ಯಾವುದು ಅಂದರೆ, ಫಸ್ಟ್ ಜೆಂಡರ್, ವೆದರ್ ಮೇಲ್ ಆರ್ ಫೀಮೇಲ್ ಅನ್ನುವಂಥದ್ದು ನಮ್ಮ ಪರ್ಚೇಸ್ ಡಿಸಿಷನ್ನ ಇನ್ಫ್ಲುಯೆನ್ಸ್ ಮಾಡುತ್ತೆ. ದೇರ್ ಇಸ್ ಎ ಡಿಫ್ರೆನ್ಸ್ ಬಿಟ್ವೀನ್ ಡಿಸಿಷನ್ ಮೇಕಿಂಗ್ ಬಿಟ್ವೀನ್ ದಿ ಮೆನ್ ಆ್ಯಂಡ್ ವಿಮೆನ್ or male or female. Next, age factor. The age of the consumer will also influence his particular purchasing behavior. Depending on the age, there is a changes in decisions. A youngster may go for quality product or highly technology advanced product. He might not concerned about the price. But with respect to an elder person, retired person, he think of the quality, he think about even the price, he think about even the brand name or retailer. ಅವನ್ನೆಲ್ಲನೂ ಅವನು ಯೋಚನೆ ಮಾಡ್ತಾರೆ. ಫಾರ್ ದಟ್ ರೀಸನ್ ದ ಏಜ್ ಈಸ್ ಆಲ್ಸೋ ಒನ್ ಆಫ್ ದಿ ಇನ್ಫ್ಲುಯೆನ್ಸಿಂಗ್ ಫ್ಯಾಕ್ಟರ್ ಫಾರ್ ದ ಕನ್ಸ್ಯೂಮರ್ ಬಿಹೇವಿಯರ್. ನೆಕ್ಸ್ಟ್ ಆಕ್ಯುಪೇಷನ್. ಒಬ್ಬ ವ್ಯಕ್ತಿ ಯಾವ ರೀತಿಯಾದಂತಹ ಆಕ್ಯುಪೇಷನಲ್ಲಿದ್ದಾನೆ, ಬಿಸ್ನೆಸ್ ಮಾಡ್ತಿದ್ದಾನೋ, ಎಂಪ್ಲಾಯಿನೋ, ಯಾವ ರೀತಿಯಾದಂಥ ಬಿಸ್ನೆಸ್, ಯಾವ ರೀತಿಯಾದಂಥ ಎಂಪ್ಲಾಯ್ಮೆಂಟ್, ಇದೆಲ್ಲನೂ ಸಹ ಅವನ ಪರ್ಚೇಸ್ ಡಿಸಿಷನ್ನ ಇನ್ಫ್ಲುಯೆನ್ಸ್ ಮಾಡುತ್ತೆ. ನೆಕ್ಸ್ಟ್ ಎಜುಕೇಷನಲ್ ಕ್ವಾಲಿಫಿಕೇಷನ್. ಕನ್ಸ್ಯೂಮರ್ನ ಎಜುಕೇಷನಲ್ ಕ್ವಾಲಿಫಿಕೇಷನ್ ಏನಿದೆ ಅದು ಅವನ ಪರ್ಟಿಕ್ಯುಲರ್ ಬಿಹೇವಿಯರ್ನ ಇನ್ಫ್ಲುಯೆನ್ಸ್ ಮಾಡುತ್ತೆ. ಇಫ್ ಹೀ ಈಸ್ ವೆಲ್ ಎಜುಕೇಟೆಡ್ ಇದ್ರೆ ಅವನಿಗೆ ಡಿಫ್ರೆಂಟ್ ಬ್ರ್ಯಾಂಡ್ಸ್ ಬಗ್ಗೆ ಗೊತ್ತಿರುತ್ತೆ, ಅಟ್ ದ ಸೇಮ್ ಟೈಮ್ ಅದರ ಕ್ವಾಲಿಟಿ ಫೀಚರ್ಸ್ ಎಲ್ಲನೂ ಗೊತ್ತಿದ್ದಾಗ ಅವನ ಡಿಸಿಷನ್ ಬೇರೆ ರೀತಿಯಾಗಿರುತ್ತೆ. ಅದೇ ಒಬ್ಬ ಅನ್ಎಜುಕೇಟೆಡ್, ಹಿಸ್ ಡಿಸಿಷನ್
with respect to a product or retailer is different. Next, the family size. A small family, a big family or joint family, depending on that also the consumer buying behavior differs. Next, income of the consumer. Consumer, if he is earning a lump sum income, means a consumer ge olle income ide annodadre avana purchase decision bere tara irthe. He go for a supermarket, he go for a costly products, a highly branded products, reputed products na avanu purchase martane. Always, even groceries bekadru, vegetable bekadru, he go for a supermarket. If his income is low, aga avana purchase decision, purchase behavior different agi irutte. The next factor is psychographic factors, or we call it as psychological factors. Psychological factors refers to the intrinsic or inner aspects of an individual. The consumer na inner value or intrinsic values enide avana behavior enide adanna naavu psychological factors anta heltivi. Consumers respond differently towards the same retail marketing mix due to following psychological factors. The demographical factors similar idru saha, consumers have different kind of behavior. Income similar irbodu, educational qualification similar irbodu, family size similar irbodu, gender similar irbodu, educational qualification similar irbodu, idelladrallu similarities iddaglu saha consumer behavior similar irodilla. ಅಂದರೆ ಅವರೆಲ್ಲರೂ ಒಂದೇ ರೀತಿಯ ಅಂತ ಪ್ರಾಡಕ್ಟ್ನ ಪ್ರಿಫರ್ ಮಾಡಲ್ಲ, ಅಥವಾ ಒಂದು ರೀತಿಯ ಅಂತ ರಿಟೇಲರ್ನ ಪ್ರಿಫರ್ ಮಾಡಲ್ಲ, ಅಥವಾ ಒಂದು ಪರ್ಟಿಕ್ಯುಲರ್ ರಿಟೇಲ್ ಮಾರ್ಕೆಟಿಂಗ್ ಮಿಕ್ಸನ್ ರಿಲೇಟೆಡ್ ಆಗಿ ಅವರ ಒಪಿನಿಯನ್ ಡಿಫ್ರೆಂಟ್ ಆಗಿರುತ್ತೆ. ಬಿಕಾಸ್ ಆಫ್ ದೀಸ್ ಸೈಕಾಲಜಿಕಲ್ ಫ್ಯಾಕ್ಟರ್ಸ್, ಲೆಟ್ ಸಿ ವಿಚ್ ಆರ್ ದೋಸ್ ಸೈಕಾಲಜಿಕಲ್ ಫ್ಯಾಕ್ಟರ್ಸ್ ವಿಚ್ ಕ್ರಿಯೇಟ್ ಡಿಫ್ರೆನ್ಸ್ ಅಮಾಂಗ್ ದಿ ಕನ್ಸ್ಯೂಮರ್ಸ್. In that first one is motives. Motives kelavond reetiya anta prerepakagalu anta heltivi. Yav reetiya anta prerepanegalu, motives means the things or the situation or the elements which motivate the customer. Customer na ondu particular product na purchase madodikke athwa ondu particular retail store na choose madodikke prerepistakkantaha amshagalu. You might have studied the Maslow's theory of motivation and the five factors model. That is a need model anta heltivi. Motives alli avrli five factors na kottidare Abraham Maslow's avaru. Adralli we consider it as physiological needs, safety needs, social needs, esteem needs and self actualization needs. ee needs enide idan consumer behavior ge ondu motive aagi adu act madutte anta heltare. Andre depending on the need, avanige customer ge irthakkanta avashyakategalu avanondu product na purchase madodikke avanna motivate madutte. ee reetiya anta needs annodu obba customer inda innondu customer ge different aagirutte. ಒಬ್ಬ ಕಸ್ಟಮರ್ಗೆ ಫಿಸಿಯೋಲಜಿಕಲ್ ನೀಡ್, ಬೇಸಿಕ್ ನೀಡ್ ಫುಲ್ಫಿಲ್ ಆಗಿಲ್ಲ ಅಂದಾಗ ಅವನು ಅದನ್ನಷ್ಟನ್ನೇ ನೋಡ್ತಾನೆ. ಅದೇ ಥರ ಈ ನೀಡ್ಗಳು ಡಿಫ್ರೆಂಟ್ ಆಗಿರೋದ್ರಿಂದ ಕನ್ಸ್ಯೂಮರ್ ಬಿಹೇವಿಯರ್ ಸಹ ಡಿಫ್ರೆಂಟ್ ಆಗಿರುತ್ತೆ. ನೆಕ್ಸ್ಟ್ ಪರ್ಸೆಪ್ಷನ್. ಪರ್ಸೆಪ್ಷನ್ ಇನ್ ಸಿಂಪಲ್ ವರ್ಡ್ಸ್ ನಾವು ಹೇಳಬೇಕು ಅಂದರೆ ಇಟ್ ಈಸ್ ಜಸ್ಟ್ ಒಪಿನಿಯನ್ ಆಫ್ ದಿ ಪರ್ಸನ್ ವಿತ್ ರೆಸ್ಪೆಕ್ಟ್ ಟು ಎನಿ ಆಬ್ಜೆಕ್ಟ್ ಡಿಪೆಂಡಿಂಗ್ ಆನ್ ಹಿಸ್ on a past experience irbodu, few object what he receive and what he perceive anta heltivi. iga advertisement nodidaga customer ge oh ee product chanagirabodu anta ansi aa product na avanu purchase madabodu. ade innobba customer ade advertisement nodidaga avanige aa product chanagilla antanu ansirabodu.
it is their opinion about the product because of the advertisement. Advertisement ಅನ್ನುವಂಥದ್ದು ಅವನು ರಿಸೀವ್ ಮಾಡಿದ್ದಾನೆ ರಿಗಾರ್ಡಿಂಗ್ ಪರ್ಟಿಕ್ಯುಲರ್ ಆಬ್ಜೆಕ್ಟ್, ಅದರ ಬೇಸ್ ಮೇಲೆ ಅವನು ಒಂದು ಡಿಸಿಷನ್ನ ತಗೊಳ್ತಾ ಇದ್ದಾನೆ. ದಟ್ ವಿ ಕಾಲ್ ಆಸ್ ಪರ್ಸೆಪ್ಷನ್. ಈ ಪರ್ಸೆಪ್ಷನ್ ಅನ್ನೋದು ಇಟ್ ಡಿಫರ್ಸ್ ಫ್ರಮ್ ಒನ್ ಪರ್ಸನ್ ಟು ಅನದರ್ ಪರ್ಸನ್. ನೆಕ್ಸ್ಟ್ ಈಸ್ ಲರ್ನಿಂಗ್. ಲರ್ನಿಂಗ್ ವಿ ಕಾಲ್ ಇಟ್ ಆಸ್ ಎ ರಿಲೇಟಿವ್ಲಿ ಪರ್ಮನೆಂಟ್ ಚೇಂಜ್ ಇನ್ ದಿ ಬಿಹೇವಿಯರ್, ಐದರ್ ಬಿಕಾಸ್ ಆಫ್ ದೇರ್ ಓನ್ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಆರ್ ಈವನ್ ಬಿಕಾಸ್ ಆಫ್ ಅಬ್ಸರ್ವೇಷನ್ಸ್. ಒಬ್ಬ ಕನ್ಸ್ಯೂಮರ್ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದಾಗ ಆ ಪ್ರಾಡಕ್ಟ್ ಇಫ್ ಹಿ ಸ್ಯಾಟಿಸ್ಫೈ ವಿತ್ ರೆಸ್ಪೆಕ್ಟ್ ಟು ದಟ್ ಪ್ರಾಡಕ್ಟ್ ದೆನ್ ಹಿ ಗೋ ಫಾರ್ ಕಂಟಿನ್ಯೂಸ್ ಪರ್ಚೇಸ್. ನೆಕ್ಸ್ಟ್ ಟೈಮ್ ಆಲ್ಸೋ ಹಿ ಮೇ ರಿಪೀಟ್ ದ ಸೇಮ್, ಹಿ ಮೇ ರಿಪೀಟೆಡ್ಲಿ ಚೂಸ್ ದ ಸೇಮ್ ಪ್ರಾಡಕ್ಟ್ ಆರ್ ಹಿ ಮೇ ರಿಪೀಟೆಡ್ಲಿ ಚೂಸ್ ದಿ ಸೇಮ್ ರಿಟೇಲರ್ ಬಿಕಾಸ್ ಹಿಸ್ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಫ್ರಮ್ ದ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಹಿ ಹ್ಯಾಸ್ ಲರ್ನ್ ದಟ್ ಪ್ರಾಡಕ್ಟ್ ಈಸ್ ಗುಡ್ ಆರ್ ದಟ್ ರಿಟೇಲರ್ ಈಸ್ ಗಿವಿಂಗ್ ಎ ಗುಡ್ ಸರ್ವಿಸ್. ಅದರಿಂದಾಗಿ ಅವನ ಬಿಹೇವಿಯರ್ ಅಲ್ಲಿ ಎ ರಿಲೇಟಿವ್ಲಿ ಪರ್ಮನೆಂಟ್, ನಾಟ್ ಕಂಪ್ಲೀಟ್ಲಿ ರಿಲೇಟಿವ್ಲಿ ಪರ್ಮನೆಂಟ್ ಆಗಿ ಆ ಒಂದು ಒಪಿನಿಯನ್ ಇದೆ. ದಟ್ ವಿ ಕಾಲ್ ಆಸ್ ಲರ್ನಿಂಗ್. ಸೊ ಇಟ್ ಆಲ್ಸೋ ಡಿಫರ್ ಫ್ರಮ್ ಒನ್ ಕನ್ಸ್ಯೂಮರ್ ಟು ಅನದರ್ ಕನ್ಸ್ಯೂಮರ್, ಬಟ್ ಇಟ್ ಇನ್ಫ್ಲೂಯೆನ್ಸಸ್ ಹಿಸ್ ಬಿಹೇವಿಯರ್. ನೆಕ್ಸ್ಟ್ ಸೈಕೋಗ್ರಫಿಕ್ ಫ್ಯಾಕ್ಟರ್ ಇಸ್ ಆಟಿಟ್ಯೂಡ್. ಆಟಿಟ್ಯೂಡ್ ಈಸ್ ಒನ್ ಕೈಂಡ್ ಆಫ್ ಬಿಹೇವಿಯರ್, ಇಟ್ ಮೇ ಬಿ ಪಾಸಿಟಿವ್ ಆರ್ ನೆಗೆಟಿವ್ ಟುವರ್ಡ್ಸ್ ಎ ಪ್ರಾಡಕ್ಟ್ ಆರ್ ರಿಟೇಲರ್. ಇಲ್ಲಿ ಒಂದು ರಿಟೇಲ್ ಸ್ಟೋರ್ ಅಲ್ಲಿ ಒಬ್ಬನು ಒಂದ್ಸತಿ ಒಬ್ಬ ಕನ್ಸ್ಯೂಮರ್ ಒಂದ್ಸತಿ ಪರ್ಚೇಸ್ ಮಾಡಿರ್ತಾನೆ, ಅವನ ಪರ್ಚೇಸ್ ಎಕ್ಸ್ಪೀರಿಯನ್ಸ್ ಇಫ್ ಇಟ್ ಈಸ್ ಗುಡ್ ಆಗ ಅವನು ಆ ಪರ್ಟಿಕ್ಯುಲರ್ ಸ್ಟೋರ್ ಬಗ್ಗೆ ಅಥವಾ ಪ್ರಾಡಕ್ಟ್ ಬಗ್ಗೆ ಒಂದು ಪಾಸಿಟಿವ್ ಒಪಿನಿಯನ್ ಅಂಡ್ ಪಾಸಿಟಿವ್ ಬಿಹೇವಿಯರ್ನ ತೋರಿಸ್ತಾನೆ. ದಟ್ ಪಾಸಿಟಿವ್ ಬಿಹೇವಿಯರ್ ಈಸ್ ನೆಕ್ಸ್ಟ್ ಟೈಮ್ ಅವನು ಮತ್ತೆ ಅಲ್ಲಿಗೆ ಬಂದರೆ ದಟ್ ಶೋಸ್ ಹಿಸ್ ಪಾಸಿಟಿವ್ ಆಟಿಟ್ಯೂಡ್. ನೆಕ್ಸ್ಟ್ ಟೈಮ್ ಅವನು ಡಿಫ್ರೆಂಟ್ ಸ್ಟೋರ್ಗೆ ಡಿಫ್ರೆಂಟ್ ಪ್ರಾಡಕ್ಟ್ನ ಚೂಸ್ ಮಾಡಿದರೆ ದಟ್ ಶೋಸ್ ಹಿಸ್ ನೆಗೆಟಿವ್ ಆಟಿಟ್ಯೂಡ್. ನೆಕ್ಸ್ಟ್ ಫ್ಯಾಕ್ಟರ್ ಈಸ್ ಪರ್ಸ್ನಾಲಿಟಿ ಆಫ್ ದಿ ಕನ್ಸ್ಯೂಮರ್. ಕನ್ಸ್ಯೂಮರ್ ಪರ್ಸ್ನಾಲಿಟಿ ಇಟ್ ಡಸಂಟ್ ಶೋಸ್ ಇಸ್ ಫಿಸಿಕಲ್ ಪರ್ಸ್ನಾಲಿಟಿ, ಇಟ್ ಈಸ್ ದಿ ಇಂಟರ್ನಲ್ ಇಂಟ್ರೆನ್ಸಿಕ್ ಪರ್ಸ್ನಾಲಿಟಿ ಅಂತ ಹೇಳ್ತೀವಿ. ಅಂದರೆ ಅವನ ಮೆಂಟಲ್ ಪರ್ಸ್ನಾಲಿಟಿ ಯೂಶ್ವಲಿ, ಅಂದರೆ ಕನ್ಸ್ಯೂಮರ್ ಯಾವ ರೀತಿಯಾದಂಥ ಪರ್ಸ್ನಾಲಿಟಿ ಉಳ್ಳವನಾಗಿದ್ದಾನೆ, ಇಂಟ್ರಾವರ್ಟ್ ಎಕ್ಸ್ಟ್ರಾವರ್ಟ್ ಅಗ್ರೆಸಿವ್ ಹಂಬಲ್ ಈ ಥರ ಬೇರೆ ಬೇರೆ ರೀತಿಯಾದಂಥ ಪರ್ಸ್ನಾಲಿಟಿ ನಾವು ಹೇಳ್ತೀವಿ, ಫ್ಲೆಕ್ಸಿಬಲ್ ರಿಜಿಡ್. ಇದನ್ನೂ ಸಹ ಅವನ ಕನ್ಸ್ಯೂಮರ್ನ ಪರ್ಟಿಕ್ಯುಲರ್ ಬಿಹೇವಿಯರ್ಗೆ ಇನ್ಫ್ಲೂಯೆನ್ಸ್ ಮಾಡುತ್ತೆ. ದ ಸಮರಿ ಆಫ್ ದಿಸ್ ವಿಡಿಯೋ ಈಸ್ ಎ ರಿಟೇಲ್ ಕನ್ಸ್ಯೂಮರ್ಸ್ ಪರ್ಚೇಸ್ ಡಿಸಿಷನ್ ಈಸ್ ಅಫೆಕ್ಟೆಡ್ ಬೈ ವೇರಿಯಸ್ ಫ್ಯಾಕ್ಟರ್ಸ್ ಸಚ್ ಆಸ್ ಡೆಮೋಗ್ರಫಿಕ್ ಫ್ಯಾಕ್ಟರ್ಸ್, ಸೈಕೋಗ್ರಫಿಕ್ ಫ್ಯಾಕ್ಟರ್ಸ್, ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಅಂಡ್ ಲೈಫ್ ಸ್ಟೈಲ್ ಆಫ್ ಎ ಕನ್ಸ್ಯೂಮರ್. ಇನ್ ದಿಸ್ ವಿಡಿಯೋ ವಿ ಹ್ಯಾವ್ ಡಿಸ್ಕಸ್ಡ್ ಓನ್ಲಿ ಅಬೌಟ್ ಡೆಮೋಗ್ರಫಿಕ್ ಫ್ಯಾಕ್ಟರ್ಸ್ ಅಂಡ್ ಸೈಕೋಗ್ರಫಿಕ್ ಫ್ಯಾಕ್ಟರ್ಸ್ ಇನ್ಫ್ಲೂಯೆನ್ಸಿಂಗ್ ದಿ ಕನ್ಸ್ಯೂಮರ್ ಬಿಹೇವಿಯರ್. ಅಂಡ್ ದ ನೆಕ್ಸ್ಟ್ ವಿಡಿಯೋ ವಿ ಶಾಲ್ ಡಿಸ್ಕಸ್ ಅಬೌಟ್ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಅಂಡ್ ಲೈಫ್ ಸ್ಟೈಲ್ ಆಫ್ ಎ ಕನ್ಸ್ಯೂಮರ್. ಫರ್ದರ್ ರೆಫರೆನ್ಸ್ ಯು ಕ್ಯಾನ್ ರೆಫರ್ ದೀಸ್ ಟೆಕ್ಸ್ಟ್ ಬುಕ್ಸ್ ಅಂಡ್ ಸ್ಟಡಿ ಮೆಟೀರಿಯಲ್ಸ್. Thank you.